मनश्चैवसु संयुतम् विद्या तपश्च कीर्तिश्च सतीर्थफलमश्नुते। कल के सुभाषित में एक साधु सज्जन को तीर्थ रूप से आप लोगों ने समझा था। निन्ने सुभाषित तोड़ गया। अब साधु सज्जना तीर्थ रूप अवेल तक आज के सुभाषित में तीर्थ के पास जाना नहीं लेकिन तीर्थ ही आपके पास कैसे आ सकता है। तीर्थद कड़े ना होगोदल्ल, तीर्थवे नम कड़े हेग बरली साध्य इदे। अर्थात तीर्थ स्नान के बिना घर बैठे बैठे तीर्थ स्नान का फल कैसे मिल सकता है। ऑनलाइन ऑर्डर, दुकान जा कर के सामान खरीदना है, लेकिन आजकल जो नया सिस्टम आया है अपने बैठ के मोबाइल से ऑर्डर करेंगे तो अपने आप आग ला करके दे देते हैं, वो है ना। ಈಗಿನ ಹೊಸ ಪದ್ಧತಿ ಹೆಂಗದಪ್ಪ ಅಂದ್ರೆ ಅಂಗಡಿ ಹೋಗಿ ಸಾಮಾನು ಖರೀದಿ ಮಾಡೋಂಗಿಲ್ಲ, ಮನ್ಯಾಗ ಕೂತ್ಕೊಂಡು ಮೊಬೈಲಲ್ಲಿ ಆರ್ಡರ್ ಮಾಡಿದ್ರೆ ತಾನು ನಮ್ಮಲ್ಲಿ ಬಂದುಬಿಡ್ತದೆ, ಹೌದಾ। ಹಂಗೆ ಇಲ್ಲಿ ಪುಣ್ಯ ಅನ್ನುವಂಥದ್ದನ್ನು ನಾವು ಗಳಿಸ್ಬೇಕಾದ್ರೆ ಗಂಗಾ ಮುಂತಾದ ತೀರ್ಥ ಸ್ನಾನ ಮಾಡಬೇಕು, ಕ್ಷೇತ್ರ ದರ್ಶನ ಮಾಡಬೇಕು ಅಥವಾ ಸಾಧು ಸಂತರ ದರ್ಶನ ಮಾಡಬೇಕು, ಅವಾಗ ಪುಣ್ಯ ಬರುತ್ತೆ ಅನ್ನುವಂಥ ಒಂದು ಮಾತು। ಆದರೆ ಈ ಸುಭಾಷಿತ ನಮಗೇನು ಹೇಳುತ್ತಪ್ಪ ಅಂತಂದ್ರೆ ಯಾವ ತೀರ್ಥಕ್ಷೇತ್ರಕ್ಕೂ ಹೋಗೋ ಜರುತ್ತಿಲ್ಲ, ನಿಮ್ಮ ಮನ್ಯಾಗ ಕೂತ್ಕೊಂಡೆ ಆನ್ಲೈನ್ ಆರ್ಡರ್ ಮಾಡಿದರೆ ಆ ತೀರ್ಥಗಳೇ ತಂದು ನಿಮಗೆ ಪುಣ್ಯವನ್ನು ಕೊಡ್ತವೆ। ಕಾಶಿಗೆ ಹೋಗಂಗಿಲ್ಲ, ಕಾಶಿ ನಿನ್ನಲ್ಲಿ ಬಂದು ಪುಣ್ಯವನ್ನು ಕೊಡ್ತದೆ। ಬಹುತ ಹೀ ಮಹತ್ವ ಕಿ ಬಾತ್ ಇಸ್ಮೇ ಬತಾತೆ ಹೇ। ಕಿಸಿ ತೀರ್ಥ ಮೇ ಜಾನಾ ನಹಿ ಲೇಕಿನ್ ಸಭಿ ತೀರ್ಥ ಕಾ ಪುಣ್ಯ ಆಪ್ಕೋ ಘರ್ ಬೈಠೆ ಬೈಠೆ ಕೈಸೆ ಮಿಲ್ತಾ ಹೈ, ಇಸ್ ಬಾತ್ ಕೋ ಇಸ್ ಸುಭಾಷಿತ ಮೇ ಬತಾತೆ ಹೇ। ದೇಖಿಯೇ, यस्य हस्तौ च पादौ च मनश्चैव सुसंयुतम् विद्या तपश्च कीर्तिश्च सतीर्थ फलमश्नुते। यस्य, जिसके हस्तौ, जिस व्यक्ति के दोनों हाथ सुसंयुतौ, अर्थात जिस व्यक्ति के हाथ शास्त्र निषिद्ध कुछ भी काम नहीं करता है, केवल शास्त्र विहित कर्म को ही करता है, अंदरे शास्त्र ब्याड अंदन यावदन्नु मोडंगिल्ल कैयिंद, यावदन्न शास्त्र माडंत हेळ्तदे अदन्ने माडुत्तदे। यस्य हस्तौ सुसंयुतौ,
जिसके हाथ अव्यवहार करने से दूर है, अपवित्र कार्य करने से दूर है, सदा पवित्र कार्य ही करते, जिसके हाथ के द्वारा पवित्र कार्य ही होता है, ऐसे व्यक्ति के पास तीर्थ स्वयं आकर के पुण्य प्रदान करता है। इसलिए हमारे शरीर में जो हाथ है ये अत्यंत महत्व की बताई जाती, क्योंकि इसी से हमको शुभ करना है, पुण्य करना होगा इसी हाथों से, पाप ये करते हैं इसी हाथों से, इदे कईगिंद पुण्यनू मातेवे, इदे कईगिंद पापनू मातेवे, ಅಂದರೆ ಮಾಡೋ ಕೆಲಸಕ್ಕೆ ಕೈಗಳಿದಾವಲ್ಲ, ಹಸ್ತಗಳೇ ನಮಗೆ ಮುಖ್ಯ. ಅದಕ್ಕೆ ವೇದ್ಯಲ್ಲಿ ಹೇಳ್ತದ, ಅಯಮ್ಮೆ ಹಸ್ತೋ ಭಗವಾನ್. ನಮ್ಮ ಕೈಗಳೇ ನಮ್ಮ ದೇವರು, ನಮ್ಮ ಕೈಗಳೇ ನಮ್ಮ ಭಾಗ್ಯವನ್ನು ಬರೆಯುವಂಥವುಗಳು. ನಮ್ಮ ಹಣೆ ಬರವನ್ನು ಬ್ರಹ್ಮ ಬರೆಯಂಗಿಲ್ಲ, हमारे जो ललाट रेखा है, ललाट भविष्य जो है, ब्रह्म नहीं लिखता है, हमारे भविष्य को हम खुद लिखते हैं। ना मणे बार यार बरीतरप, ब्रह्म बरीतना, अव या बरीत निम्मने बार, निम्म हणे बरवण नहीं बरकोड़ो, यद्रिंद निम कईयिंद, अपने हाथों से अपना भाग्य दुर्भाग्य हम ही लिखते हैं। नम कईये नम भाग्य ना बरको, नम दुर्भाग्य ना बरको। अदक मुंजे कूड़े यार मुख नोड़प, यार मुख नोड़ शास्त्र सुबह सुबह उठने के बाद किसका मुंह देखना है? देखिए शास्त्र में किसी भगवान का दर्शन करने के लिए नहीं बताया, प्रभाते कर दर्शनम, आप उठते उठते आपके दोनों हाथ आपको देख करके दर्शन करो, प्रभाते कर दर्शनम, क्योंकि कहा गया है कि कराग्रे वसते लक्ष्मी ही, कर मध्य सरस्वती, करमूले तु गौरी, प्रभाते कर दर्शनम, करमूले स्थिता गौरी, प्रभाते कर दर्शनम। आपके हाथ के ऊपरी भाग में कईगळ मेलभागदल्लि लक्ष्मी वास इरुत्तदे। लक्ष्मी एल्लि बर्ताळ? नीवु दुडिद्र बर्ताळ, नीवु कष्टपट्टु दुडिद्र लक्ष्मी बर्ताळ, ಕೈ ಕೆಲಸ ಮಾಡಲಿಕ್ಕೆ ತಾನೇ ಬರ್ತಾನೆ ಲಕ್ಷ್ಮಿ. ಅದು ಇಸಲೇ ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಸರಸ್ವತಿ ಭೀ ಹಾಥ್ ಮೇ ಹೈ. ಆ ಕಿತಾಬ್ ಲೇಕರ್ಗೆ ಪಡೆಂಗೆ ತೋ ವಿದ್ಯೆ ಆಯೇಗಾ, ಕಿತಾಬ್ ಸಿರ್ಗೆ ರಖ್ ಕರ್ಗೆ ಸೋ ಜಾಯೆಂಗೆ ತೋ ವಿದ್ಯೆ ಕಹಾನ್ ಸೇ ಆತಿ. ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನ. ಅರ್ಥಾತ್ ಲಕ್ಷ್ಮೀ ಸರಸ್ವತಿ ಗೌರಿ ಈ ತೀನೋ ಜೋ ಶಕ್ತಿಯ ಹೈ ಈ ತ್ರಿಮೂರ್ತಿಯೊಂಕಿ ಶಕ್ತಿಯ. ಸರಸ್ವತಿ ಯಾರು ಹೆಂಡತೆಪ್ಪ? ಬ್ರಹ್ಮನ ಹೆಂಡತೆ. ಗೌರಿ ಶಿವನ ಹೆಂಡತೆ. ಲಕ್ಷ್ಮೀ ವಿಷ್ಣುವಿನ ಹೆಂಡತಿ. ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ ಜಹಾ ಉನ್ಕಿ ಶಕ್ತಿಯ ರತಿಯ ವೈ ಓಬಿ ರತೆ ಹೇ. ಎಲ್ಲೇ ಲಕ್ಷ್ಮೀ ಸರಸ್ವತಿ ಗೌರಿಯರು ಇರ್ತಾರೋ ಅಲ್ಲೇ ವಿಷ್ಣು ಬ್ರಹ್ಮ ಶಿವ ಇರೋದು. ಇಸ್ಕಾ ಮತ್ಲಬ್ ಆಪ್ಕೆ ಹಾಥ್ ಮೇ ತ್ರಿಮೂರ್ತಿ ಹೈ, ತ್ರಿಶಕ್ತಿಯಾ ಭೀ ಹೈ. ಅಂದರೆ ಸೃಷ್ಟಿ ಮಾಡೋದು ನಿಮ್ಮ ಕೈಯಾಗದ, ನಿಮ್ಮನ್ನು ರಕ್ಷಣೆ ಮಾಡಿಕೊಳ್ಳೋದು ನಿಮ್ಮ ಕೈಯಾಗದ, ನಿಮ್ಮನ್ನು ನಾಶ ಮಾಡಿಕೊಳ್ಳೋದು ನಿಮ್ಮ ಕೈಯಾಗದ.
निम्न आपको अपना उज्जवल बनाना आपके हाथ में है, आपकी रक्षा करना आपके हाथ में है, आपको नष्ट कर लेना आप ही के हाथ में है। अर्थात आप अपने हाथों से आपका विकास कर सकते हैं, आप अपने दोनों हाथों से आपकी सुरक्षा कर सकते हैं, आप अपने हाथों से अपना विनाश भी कर सकते हैं। इसलिए आपके सृष्टि, आपका पालन, आपका संहार करने वाला जो ब्रह्मा विष्णु महेश, वो तीनों आपके हाथ में ही हैं। वो आकर के आपके हाथ में बैठ गए, इधर उधर जाने तुम अपने हाथ से अच्छे काम करो। इसलिए यस्य हस्तौ सुसंस्थितौ, यार एरडू कैगळु ಒಳ್ಳೆ ಕೆಲಸಗಳನ್ನೇ ಮಾಡ್ತವೆ, ಗುರು ಹಿರಿಯರ ಸೇವೆ ಮಾಡ್ತವ, ದೇವರ ಸೇವೆ ಮಾಡ್ತವ, ಉತ್ತಮವಾದ ಕೆಲಸಗಳನ್ನು ಮಾಡ್ತವ, ಮಾಡಬಾರದನ್ನೋದನ್ನು ಯಾವುದು ಮಾಡಂಗಿಲ್ಲ, ಯಾವುದನ್ನು ಮಾಡಬೇಡ ಅಂತ ಹೇಳ್ದನ್ನು ಯಾವುದು ಮಾಡಂಗಿಲ್ಲ. ಅಂಥ ಕೈ ಯಾರಲ್ಲಿ ಇರ್ತಾವಲ್ಲ, ಅವ ಯಾವ ತೀರ್ಥಕ್ಕೆ ಹೋಗುವ ಅವಶ್ಯಕತೆ ಇಲ್ಲ, ಅವನು ಇದ್ದಲ್ಲಿ ಎಲ್ಲ ತೀರ್ಥಗಳು ಬರ್ತಾವ. ಯಶ ಹಸ್ತೌ ತಥೈವ ಪಾದವು ಸುಸಂಸ್ಥಿತವು, ಕಾಲುಗಳು, ಕಾಲುಗಳೇನು ಮಾಡ್ತಾವ, ನಮ್ಗೆ ಕರ್ಕೊಂಡು ಹೋಗ್ತವ, ಪೈರ್ ಕ್ಯಾಕರ್ ತಮ್ಕೋ ಲೇ ಜಾತಾ ಹೈ, ಕಹಾ ಲೇ ಜಾನಾ ಕಹಾ ನೈ ಲೇ ಜಾನಾ ಯೇ ತೋ ಸೋಚ್ ಕರ್ಕೆ ಲೇ ಜಾನಾ ಚಾಹಿ. ಎಲ್ಲಿ ಹೋಗಬಾರದು ಅಲ್ಲಿ ಹೋಗಂಗಿಲ್ಲ, ಎಲ್ಲಿ ಹೋಗಬೇಕು ಅಲ್ಲಿ ಹೋಗ್ಕೋದ್ರೆ ಆ ಕಾಲುಗಳು ಒಳ್ಳೆಯ ಕಾಲುಗಳು. ಹ್ಞೂ, ಅದಕ್ಕೆ ಬಸವನವ್ರದ್ದು ವಚನ ಹೇಳ್ತಾರ, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ. ಅವ್ರು ಹೇಳ್ತಾರೆ ನಂದು ಆ ಕಡೆ ಈ ಕಡೆ ಹೋಗ್ಬಾರ್ದು ಕಾಲು, ಎಲ್ಲಿ ನೀ ಹೇಳ್ತ ಅಲ್ಲೇ ಹೋಗ್ಬೇಕು, ಇಲ್ಲ ಅಂದ್ರೆ ನನ್ನ ಕಾಲು ಮುರಿದು ಬಿಟ್ಬಿಡು, ಹೋಗಕ್ಕೆ ಬರ್ಲಾರ್ದಂಗೆ ಮಾಡು ಅಂತಾರ. ಅರ್ಥಾತ್ ಹಮಾರೆ ಭಗವಾನ್ ನೇ ಜೊ ಪೈರ್ ದಿಯ ಹೈ ಉಸ್ಸೆ ಅಚ್ಚೆ ಮಾರ್ಗ ಸೆ ಚಲನಾ ಚಾಹಿಯೆ, ಧರ್ಮ ವಿಹಿತ ಮಾರ್ಗ ಪರ್ ಹೀ ಚಲನಾ ಹೈ, ಧರ್ಮ ನಿಷಿದ್ಧ ನಿಷಿದ್ಧ ಮಾರ್ಗ ಪರ್ ನೈ ಚಲನೆ ಕಾ. ಯಶ್ಯ ಪಾದೌ ಸುಸಂಸ್ಥಿತೌ, ಜಿಸ್ಕೆ ದೋನೋ ಪೈರ್ ಅಚ್ಚೆ ಮಾರ್ಗ ಮೇ ಚಲತೆ ಹೈ, जिनके दोनों हाथ अच्छा कार्य करते हैं, मनश्चैव सुसंस्थितम, उसी प्रकार हमारा जो मन है, मन में सुव्यवस्थित होना चाहिए, उसमें पर भी नियंत्रण होना चाहिए, मनस में नियंत्रण इरबेक, काल होगांगे ला करे मनस एलकड़ होकते, काल एलेल होगबार एलेल होग बंद बढ़ते, मन के लिए कोई रोक नहीं सकता, लेकिन योगी लोग उसको रोकते हैं. ಮನಸ್ಸನ್ನು ಎಲ್ಲರಿಗೂ ನಿಯಂತ್ರಣ ಮಾಡಲಿಕ್ಕೆ ಆಗಂಗಿಲ್ಲ. ಯೋಗಿಗಳಾದವರು ಪ್ರಾಣಾಯಾಮ, ಧ್ಯಾನ, ಧಾರಣಾದಿಗಳ ಮುಖಾಂತರ ಅದನ್ನು ಸುಸಂಯುತವನ್ನಾಗಿ ಮಾಡ್ತಾರೆ. ಅಂದರೆ ಯಾರ ಮನಸ್ಸು ನಿಯಂತ್ರಣದಲ್ಲಿದೆಯೋ, ಜಿಸ್ಕಾ ಮನ್ ನಿಯಂತ್ರಣ ಮೇ ಹೈ, ಮನ್ ಕಂಟ್ರೋಲ್ ಮೇ ಹೈ, ಚಂಚಲ್ ಮನ್ ನೈ, ಮನಸ್ಸು ಸ್ಥಿರವಾಗಿದೆ, ಒಳ್ಳೆಯದನ್ನೇ ವಿಚಾರ ಮಾಡ್ತದೆ, ಕೆಟ್ಟದ್ದನ್ನು ವಿಚಾರ ಮಾಡಂಗಿಲ್ಲ, ಸುಸಂಸ್ಥಿತವಾಗಿರ್ತಕ್ಕಂಥ ಮನಸ್ಸದ, ಮನಶ್ಚೈವ ಸುಸಂಸ್ಥಿತಂ. ವಿದ್ಯಾ ಉಸ್ಕೆ ಬಾದ್ ಉಸ್ ವ್ಯಕ್ತಿ ವಿದ್ಯಾ ಕಾ ಅಧ್ಯಯನ ಕರ್ನಾ ಚಾಹಿಯೇ. ಜೋ ವ್ಯಕ್ತಿ ವೇದ ವೇದಾಂತ ಕಾ ಅಧ್ಯಯನ ಕರ್ಕೆ ಲೌಕಿಕ ವಿದ್ಯಾಕ್ಕೆ ಸಾತ್ ಹಿ ಸಾತ್ ಆಧ್ಯಾತ್ಮ ವಿದ್ಯಾ ಕೋ ಭೀ ಸೀಖನಾ ಚಾಹಿ, ಕ್ಯೂಂಕಿ ವಿದ್ಯಾ ಉಸಿಕೋ ಕಹತೆ ಹೈ ಸಾ ವಿದ್ಯಾ ಯಾ ವಿಮುಕ್ತಯೇ. ವಿದ್ಯಾ ಅಂದರೆ ಏನಪ್ಪ, ಎದಕ್ಕೆ ವಿದ್ಯಾ ಅಂತ ಕರೀತಾರೆ, ವಿದ್ಯೆ ಯಾವುದು, ಯಾವ ವಿದ್ಯೆಯಿಂದ ಜೀವನಿಗೆ ಮುಕ್ತಿ ಸಿಗುತ್ತೋ ಅದೇ ನಿಜವಾದ ವಿದ್ಯೆ. ವಿದ್ಯೆ ಎರಡು ಪ್ರಕಾರ ಅದಾವೆ, ಒಂದು ಲೌಕಿಕವಾದ ವಿದ್ಯೆ, ಇನ್ನೊಂದು ಆಧ್ಯಾತ್ಮಿಕ ವಿದ್ಯೆ.
ಲೌಕಿಕ ವಿದ್ಯೆಯಿಂದ ಉದರ ಭರಣ ಆಗ್ತದೆ. ಪಟ್ಟಿ ತುಂಬ್ಕೋಬೋದು, ನಾವು ಮನೆ ಕಟ್ಕೋಬೋದು, ಬಟ್ಟೆ ಬರೆ ಮಾಡ್ಕೋಬೋದು, ಬೆಳ್ಳಿ ಬಂಗಾರ ಗಳಿಸ್ಬೋದು ಲೌಕಿಕ ವಿದ್ಯೆಯಿಂದ. ಆದರೆ ಆಧ್ಯಾತ್ಮ ವಿದ್ಯೆಯಿಂದ ಮುಕ್ತಿ ಅನ್ನುವಂಥದ್ದು ದೊರೀತದೆ. ಅದಕ್ಕೆ ವಿದ್ಯಾ ಯಾವುದು ವಿದ್ಯಪ್ಪ ಅಂದರೆ ಸಾ ವಿದ್ಯಾ ಯಾ ವಿಮುಕ್ತಯೇ, ಜಿಸ್ ವಿದ್ಯಾಕೆ ದ್ವಾರ ಜೀವಾತ್ಮಕ್ಕು ಸದ್ಗತಿ ಪ್ರಾಪ್ತ ಹೋ ಜಾತಿ ಅಥವಾ ಮುಕ್ತಿ ಮಿಲ್ತಿ ಹೈ ವಹಿ ಸಚ್ಚಿ ವಿದ್ಯಾ ಹೈ. ಇಸ್ಲೇ ಗೀತಾ ಮೇ ಭಗವಾನ್ ನೇ ಕಹಾ ಆಧ್ಯಾತ್ಮ ವಿದ್ಯಾ ವಿದ್ಯಾನಾಂ, ವಿದ್ಯಾವೋ ಮೇ ಜೋ ಆಧ್ಯಾತ್ಮ ವಿದ್ಯಾ ಮೇರಾ ಸ್ವರೂಪ ಹೈ, ಓ ಭಗವಾನ್ ಕ ಸ್ವರೂಪ ಮಾನ ಜಾತ. ಆಧ್ಯಾತ್ಮ ವಿದ್ಯೆ ಸಾಕ್ಷಾತ್ ಪರಮಾತ್ಮ ಇದ್ದಂಗೆ ಅದು. ಅದಕ್ಕೆ ಯಾವ ವ್ಯಕ್ತಿ ತನ್ನ ಜೀವನದೊಳಗೆ ವೇದ ವೇದಾಂತಾದಿ ಅಧ್ಯಯನವನ್ನು ಮಾಡಿ ಆಧ್ಯಾತ್ಮ ವಿದ್ಯೆಯನ್ನು ಪ್ರಾಪ್ತಿ ಮಾಡಿಕೊಂಡನೋ, ಆ ವಿದ್ಯೆಯ ಮುಖಾಂತರ ಆತ್ಮಜ್ಞಾನ ಪಡ್ಕೊಂಡನ, ಜ್ಞಾನಿಯಾಗ್ಯನೋ, ಅವ ಯಾವ ತೀರ್ಥಕ್ಕೆ ಹೋಗಿ ಜರುತ್ತೆ ಏನದಪ್ಪ? ಜೋ ವ್ಯಕ್ತಿ ವೇದ ವೇದಾಂತಕ ಅಧ್ಯಯನ ಕರಿಕೆ ಆತ್ಮ ಪರಮಾತ್ಮಕ ಚಿಂತನ ಕರಿಕೆ ಆತ್ಮ ಪರಮಾತ್ಮಕ ಅಭೇದ ಜ್ಞಾನ ಜಿಸ್ಕೋ ಬ್ರಹ್ಮಜ್ಞಾನ ಕಹಾ ಜಾತ ವೇದಾಂತಮೇ ಉಸ್ಕೋ ಬ್ರಹ್ಮಜ್ಞಾನ ಬೋಲ್ತೆ ಸಿದ್ಧಾಂತಮೇ ಇಸ್ಕೋ ಷಟಸ್ಥಲ ಬ್ರಹ್ಮಜ್ಞಾನ ಕಹಾ ಜಾತ. ಅರ್ಥಾತ್ ಉಸ್ ಪರಬ್ರಹ್ಮ ಕೋ ಪ್ರಾಪ್ತ ಕರ್ನೆ ಕೇಲಿಯೆ ಭಕ್ತ ಮಹೇಶ್ವರ ಪ್ರಸಾದಿ ಪ್ರಾಣಲಿಂಗಿ ಶರಣ ಅವ್ರ ಐಕ್ಯ ಇನ್ ಷಟಸ್ಥಲಕ್ಕೆ ದ್ವಾರ ಉಸ್ಕೋ ಪ್ರಾಪ್ತ ಕರ ಸಕ್ತೆ ಸರ್ ಷಟಸ್ಥಲ ಬ್ರಹ್ಮವಿದ್ಯಾ ಷಟಸ್ಥಲ ಬ್ರಹ್ಮವಿದ್ಯಾ ಕುಚಿ ಭಿ ಬೋಲೋ ಬ್ರಹ್ಮವಿದ್ಯಾ ಬೋಲೋ ಯಾ ಷಟಸ್ಥಲ ಬ್ರಹ್ಮವಿದ್ಯಾ ಬೋಲೋ ಉಸ್ ವಿದ್ಯಾಕೋ ಜೋ ಪ್ರಾಪ್ತಿ ಕಿಯಾ ಹೈ ಉಸ್ಕೆ ದ್ವಾರ ಅಪನಾ ಜೀವನ ಕಾ ಸಾರ್ಥಕ ಕರ್ ಲಿಯಾ ಹೈ ಉಸ್ಕೋ ತೀರ್ಥಯಾತ್ರ ಕರ್ನೆಗೆ ಜರುರತ್ ಹೈ. ಬ್ರಹ್ಮಜ್ಞಾನಿಯಾದವನಿಗೆ ತೀರ್ಥಯಾತ್ರೆ ಮಾಡೋದೇನು ಜರುರುತ್ತದೆ? ಸಭಿ ತೀರ್ಥ ಉನ್ಕೆ ಪಾಸ್ ಆ ಜಾತೆ ಹೇ. ಬ್ರಹ್ಮಜ್ಞಾನಿಕೋ ಕಿಸಿ ಯಾತ್ರಾ ಕರ್ನೆಗೆ ಜರುರತ್ ನೈ ಹೇ, ಸಭಿ ತೀರ್ಥ ಉನ್ಕೆ ಪಾಸ್ ಆ ಜಾತೆ ಹೇ. ಇಸ್ಲೀ ವಿದ್ಯಾ ಜಿಸ್ಕೆ ಪಾಸ್ ಹೈ, ಕೈಸಿ ವಿದ್ಯಾ ಬ್ರಹ್ಮವಿದ್ಯಾ ಷಟಸ್ಥಲ ಬ್ರಹ್ಮವಿದ್ಯಾಕೋ ಜನೋನೆ ಪಾ ಲಿಯಾ ಹೈ ಪ್ರಾಪ್ತ ಕರ್ ಲಿಯಾ ಹೈ ಓ ಸಾಕ್ಷಾತ್ ತೀರ್ಥ ರೂಪಿ ಹೋತಾ ಉಸ್ಕೋ ತೀರ್ಥಕ್ಕೆ ಪಾಸ್ ಜಾನೆಗೆ ಜರುರತ್ ನೈ ಹೈ. ವಿದ್ಯಾ ತಪಶ್ಚ ಉಸ್ಕೆ ಬಾದ ತಪ್ ಹೈ. ತಪ್ ಜೈಸೆ ಹಮ್ನೆ ಇಸ್ಸೆ ಪೆಹಲೆ ಬತಾಯಾ ತೀನ್ ಪ್ರಕಾರ ಕೆ ತಪ್ ಹೋತೆ, ಕಾಯಕ ತಪ್ ಹೋತಾ ಹೈ, ಏಕ ವಾಚಿಕ ತಪ್ ಹೋತಾ ಹೈ, ಏಕ ಮಾನಸಿಕ ತಪ್ ಹೋತಾ ಹೈ. ಅಂದರೆ ಶಾರೀರಿಕ ತಪಸ್ಸು, ವಾಚಿಕ ತಪಸ್ಸು, ಮಾನಸಿಕ ತಪಸ್ಸು. ತ್ರಿಕರಣೋಂಕೆ ದ್ವಾರ ಕಾಯ ವಾಚ ಮನಸ ಜೋ ಶುದ್ಧ ಆಚಾರ ಕರ್ತ ಹೈ ತಪಶ್ಚರ್ಯ ಕರ್ತ ಹೈ. ಕ್ಯೋಂಕಿ ಸಭಿ ಸಿದ್ಧಿ ಕ ಮೂಲ ತಪ ಹೈ, ತಪೋಹಿ ಮೂಲಂ ಸರ್ವಾಸಾಂ ಸಿದ್ಧೀನಾಂ ಯಜ್ಜಗತ್ರಯೇ, ತಪಸ್ತತ್ ಕಾಯ ಮೂಲಂ ಹಿ ತಸ್ಮಾತ್ ಕಾಯಂ ನ ಸಂತ್ಯಜೇತ್. ಶ್ರೀ ಸಿದ್ಧಾಂತ ಶಿಖಾಮಣಿ ಮೇ ತಪ್ ಕೆ ಬಾರೇ ಮೇ ಬತಾತೆ, ತಪೋಹಿ ಮೂಲಂ ಸರ್ವಾಸಾಂ ಸಿದ್ಧೀನಾಂ, ಸರ್ವಾಸಾಂ ಸಿದ್ಧೀನಾಂ ತಪಃ ಮೂಲಂ, ಸಭಿ ಪ್ರಕಾರಕ್ಕೆ ಸಿದ್ಧಿಯೋಂಕೋ ಪ್ರಾಪ್ತ ಕರ್ನೆ ಕೇಳಿಯೇ ತಪ ಹಿ ಮೂಲ ಕಾರಣ ಹೈ. ಜೈಸೆ ಆಪ್ಕೆ ಪಾಸ್ ಪೈಸಾ ಹೈ ತೋ ಸಬ್ ಕುಚ್ ಖರೀದ್ ಸಕ್ತೆ ಹೈ, ದುನಿಯಾ ಭರ್ಕೆ ಸಾರಿ ವಸ್ತುವೋಂಕೋ ಆಪ್ಕೆ ಪಾಸ್ ಪೈಸಾ ಹೈ ತೋ ಖರೀದ್ ಸಕ್ತೆ, ಪೈಸಾ ನೀ ಹೈ ತೋ ಕ್ಯಾ ಖರೀದೆಂಗೆ. ವೈಸೆ ಆಪ್ಕೆ ಪಾಸ್ ತಪಶಕ್ತಿ ಹೈ, ಸಭಿ ಸಿದ್ಧಿಯಾ ಆಪ್ಕೆ ಪಾಸ್ ಆ ಸಕ್ತಿ ಹೈ. ಇತನಾ ಹಿ ನಹೀ ಜೊ ಆಪ್ ಬೋಲೆಂಗೆ ವೋ ಸಿದ್ಧ ಹೋ ಜಾತ ಹೈ. ಇಸ್ಲೀ ತಪಃ ಜೈಸೆ ವಿದ್ಯಾ ಹೈ ವೈಸೆ ತಪಃ ತಪ. ಕೀರ್ತಿಶ್ಚ ಕೀರ್ತಿ ಕ ಮತಲಬ್ ಉನ್ಕಾ
सब तरफ प्रशंसा, ये फलाना आदमी बहुत बड़ा आदमी है। ಯಾರಾದರೂ ಯಾರ ಬಗ್ಗೆಯಾದರೂ ಪ್ರಶಂಸೆ ಮಾಡ್ತಿದ್ರೆ ಯಾಕೆ ಪ್ರಶಂಸೆ ಮಾಡ್ತಾರೆ? ಅವ ಏನಾದರೂ ಲೋಕ ಕಲ್ಯಾಣ ಕೆಲಸ ಮಾಡಿತಂದು ಪ್ರಶಂಸೆ ಮಾಡ್ತಾರೆ. ಬಹುತ್ ಸೇ ಲೋಕೋ ಕಾಮ ನಾಮ ಸುನತೆ ಹೇ, ಉನ್ಹೋನೆ ಬಹುತ್ ಬಡ ಕಾಮ ಕಿಯಾ. ಲೋಕ ಕಲ್ಯಾಣ ಕಾ ಕಾಮ ಜೋ ಕರ್ತಾ ಹೈ ಉಸ್ಕಿ ಕೀರ್ತಿ ದಿಗಂತ ಹೋ ಜಾ, ದಶ ದಿಶಾ ಮೇ ಉನ್ಕಿ ಕೀರ್ತಿ ಹೋ ಜಾತಿ ಹೈ. तो कीर्ति पाने के लिए आदमी को लोक कल्याण की कामना करनी पड़ते हैं. लोक कल्याण का केस मोक यारू लोक कल्याण केसारो कीर्ति बर सूम सूम् कीर्ति बरत स्वार्थकेवर कीर्ति बर परार्थके दुड़ोर कीर्ति बरत. जो अपने स्वार्थ के लिए जीता है उसको कोई कीर्ति नहीं मिलती. जो परार्थ के लिए काम करता है दिन रात दूसरों के लिए काम कर उसको कीर्ति. इसलिए मरावे कीर्ति रूपे उरावे, मराठी में एक उक्ति है. आदमी मर जाता लेकिन उस कीर्ति रहती है, मरने के बाद भी उसकी कीर्ति रहती है. क्यों? उन्होंने ऐसे काम किया. इसलिए बताते कीर्तिश्च, जिन्होंने अपने जीवित काल में अपने काया वाचा मनसा परोपकार करके बहुत बड़ी कीर्ति का अर्जन किया हो, ऐसे व्यक्ति को भी तीर्थ यात्रा करने की जरूरत नहीं है. क्योंकि उन सारा बैठे बैठे सब मिल जाता है. तपश्च तपः कीर्ति ही विद्या तपश्च कीर्तिश्च सतीर्थ फलमश्नुते. इतने सारे लक्षणों से युक्त जो व्यक्ति है वो बैठे बैठे तीर्थ का फल प्राप्त कर सकता है. इतना करते बैठेंगे तो आपको ऑनलाइन ऑर्डर करके पुण्य को पाने जैसे होता है. इसलिए बताते हैं यस्य हस्तौ च पादौ च मनश्चैव सुसंयुतम् विद्या तपश्च कीर्तिश्च सतीर्थ फलमश्नुते. जिसके हाथ निरंतर अच्छे काम कर रहे हो, जिसके पैर शास्त्रवीत मार्ग में चल रहा हो, जिसका मन संयमित है, जिन्होंने लौकिक विद्या के साथ ही साथ आध्यात्म विद्या को प्राप्त किया है, जिन्होंने काया वाचा मनसा तपश्चर्या किया है और लोक कल्याण का कार्य करके जिन्होंने कीर्ति का अर्जन किया है, ऐसे व्यक्ति ही के पास तीर्थ स्वयं आ जाते हैं. नहीं, वो खुद तीर्थ रूप बन जाता है. इसलिए घूम घूम करके तीर्थ का अटन करके फल लेना ठीक है, घर में बैठे बैठे प्राप्त करना अच्छा है. ಎಲ್ಲಾ ಕಡೆ ತಿರುಗಾಡಿ ತೀರ್ಥದ ಫಲ ಪಡ್ಕೊಳ್ಳೋದು ಮುಖ್ಯನೋ ಕುಂತಲ್ಲೇ ಪಡ್ಕೊಳ್ಳೋದು ಮುಖ್ಯನೋ? ಕುಂತಲ್ಲೇ ಪಡ್ಕೋಬೇಕಾಗಿದ್ರೆ ಏನು ಮಾಡ್ಬೇಕಪ್ಪ? ಸುಮ್ಮನೆ ಸಿಗಂಗಿಲ್ಲ. ಅದು ಅಪನೇ ಬೈಟೆ ಜಗಬ್ಬರ್ ಸಭೆ ತೀರ್ಥೋಂಕ ಫಲ ಮಿಲ್ನಾ ಹೋಗಾ ತು ಚುಪ್ ಬೈಠನೆ ಸೆ ನೀ ಮಿಲ್ತಾ ಹೈ. ಹಾಥ್ ಸೆ ಅಚ್ಛಾ ಕಾಮ ಕರೋ, ಪೈರೋ ಕೆ ದ್ವಾರಾ ಅಚ್ಛೆ ಜಗಬ್ಬರ್ ಆನಾ ಜಾನೆ ಕಾ ಕಾಮ ಕರೋ, मन को नियंत्रण रखो, आध्यात्म विद्या का प्राप्त करो और तपश्चर्या करो और लोक कल्याण के कार्य करके कीर्ति का अर्जन करो. इतनी योग्यता यदि आपके पास रहती है सतीर्थ फलमश्नुते, वो बैठे बैठे सभी तीर्थों का फल प्राप्त कर सकता है. अर्थात आजकल के तंत्र ज्ञान का उपयोग करके
जैसे ऑनलाइन ऑर्डर करके जो भी वस्तु चाहे मंगवा लेते हैं, वैसे काशी से, केदार से, त्रिवेणी संगम से जो भी पुण्य मिलने वाला है हमको, बैठे बैठे वो खुद आ करके ले जाते हैं। इसलिए आदमी को सच्चारित्रवान बनने से सभी तीर्थ उनके पास आ जाते हैं। इसलिए आदमी को चारित्र ठीक होना चाहिए, उनको ज्ञान अच्छा होना चाहिए, संयमित जीवन रहेगा तो साक्षात तीर्थ रूप हो जाता है। इस श्लोक का तात्पर्य है, एक बार सब मिल करके इस श्लोक को पढ़िएगा। शांति शांति एतत् कर्म।